ನಮ್ಮ ಪಕ್ಷ ಅವತ್ತು ಸ್ಪರ್ಧೆ ಮಾಡದೇ ಇದ್ದಂತ ಸಂದರ್ಭದಲ್ಲಿ ಮತ ಹಾಕಿದ್ದೆ ಅನ್ನೋದನ್ನ ನಾನು ಮೊದಲನೇ ಮತ ಜನತಾ ಪಕ್ಷಕ್ಕೆ ಬಂದಿತ್ತು ಹಾಕಿದ್ದೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ನೆನಪಿಸ್ತಾ ಜನ್ಮದಿನದ ಸಂದರ್ಭದಲ್ಲಿ ಅವರ ಬದುಕಿನ ಪ್ರೇರಣೆ ಸದಾಕಾಲ ಮಾರ್ಗದರ್ಶನವನ್ನು ಮಾಡುತ್ತೆ ಅಂತಕಂತ ಮಾತನ್ನು ಹೇಳಲಿಕ್ಕೆ ಬಯಸುತ್ತೆ ಒಂದು ತನಿಖೆಗೆ ಮೊದಲೇ ನಾವು ಅಪರಾಧದ ಹಣೆಪಟ್ಟಿಯನ್ನು ಕಟ್ಲಿಕ್ಕೆ ಬರೋದಿಲ್ಲ ಹಾಗೆ ನಿರಪರಾಧಿ ಅನ್ನುವಂತ ಸರ್ಟಿಫಿಕೇಟ್ ಅನ್ನು ಕೂಡ ಕೊಡ್ಲಿಕ್ಕೆ ಬರೋದಿಲ್ಲ ಸಾರ್ವಜನಿಕ ಬದುಕಿನಲ್ಲಿ ಇರತಕ್ಕಂತ ಸ್ವಾಮೀಜಿಯವರು ಕಳೆದ 3-4 ದಶಕಗಳಿಂದ ತನ್ನದೇ ಆದ ರೀತಿಯಲ್ಲಿ ಸಾಮಾಜಿಕವಾಗಿ ದುರ್ಬಲವಾಗಿರತಕ್ಕಂತ ಸಮುದಾಯಕ್ಕೆ ಶಕ್ತಿ ತುಂಬುವ ಕೆಲಸವನ್ನ ಮಾಡುತ್ತಾ ಬಂದಿರೋದನ್ನ ನಾವು ನೋಡಿದ್ದೇವೆ ಆದರೆ ಈಗಿನ ತನಿಖೆ ಹಂತದಲ್ಲಿ ಏನಾದರೂ ಹೇಳಿದ್ರೆ ತಪ್ಪಾಗುತ್ತೆ ತನಿಖೆ ನಿಷ್ಪಕ್ಷಪಾತವಾಗಿ ನಡೆಯುತ್ತೆ ಅಂತಕಂತದನ್ನ ಈಗಾಗಲೇ ಮುಖ್ಯಮಂತ್ರಿಗಳು ಸ್ಪಷ್ಟಪಡಿಸಿದ್ದಾರೆ ತನಿಖೆ ನಿಷ್ಪಕ್ಷಪಾತವಾಗಿ ನಡೆಯುತ್ತದೆ ಈ ನೆಲದ ಕಾನೂನುಗಳು ಒಬ್ಬರಿಗೊಂದು ಮಾಡುವ ಅವಕಾಶವನ್ನ ಯಾರಿಗೂ ಕೂಡ ಕೊಟ್ಟಿಲ್ಲ ಆಳಿನಿಂದ ಹಿಡಿದು ಅರಸನವರೆಗೂ ಕಾನೂನು ಎಲ್ಲರಿಗೂ ಒಂದೇ ರೀತಿಯಲ್ಲಿ ಕೆಲಸ ಮಾಡುತ್ತೆ ನಾನು ಈ ವಿಷಯದಲ್ಲಿ ಹೆಚ್ಚಿನ ವಿಷಯನ್ನು ಮಾತಾಡಲಿಕ್ಕೆ ಬಯಸೋದಿಲ್ಲ ಹಳೆ ಒಂದು ಗಾದೆ ಮಾತೇ ಇದೆ ನದಿ ಮೂಲ ಋಷಿ ಮೂಲ ಡ್ಯಾಶ್ ಮೂಲವನ್ನು ಕೂಡ ಕೆದಕ್ಲಿಕ್ಕೆ ಹೋಗಬಾರದು ಅಂತಕಂತದನ್ನು ಹೇಳಿದ್ದಾರೆ ನಮಗೆ ಅದರ ಬಗ್ಗೆ ನಾವು ಕೆದಕ್ಲಿಕ್ಕೆ ಹೋಗೋದಿಲ್ಲ ತನಿಖೆ ಹಂತದಲ್ಲಿ ಏನನ್ನೂ ಹೇಳೋದು ಸೂಕ್ತ ಆಗೋದಿಲ್ಲ ನೋಡಿ ನಾವೇನಾದರೂ ಹೇಳಿದ್ರೆ ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಅರ್ಥೈಸುವಂತ ಸಾಧ್ಯತೆಗಳೇ ಜಾಸ್ತಿ ಇರೋದ್ರಿಂದ ಈ ವಿಷಯದಲ್ಲಿ ಕಾನೂನಿನ ವ್ಯಾಪ್ತಿಗೆ ಅದನ್ನು ಬಿಟ್ಟು ನ್ಯಾಯದ ತನಿಖೆ ನಿಷ್ಪಕ್ಷಪಾತವಾಗಿ ಆಗಲಿ ಅನ್ನುವಂತ ಭಾವನೆಯನ್ನು ವ್ಯಕ್ತಪಡಿಸ್ತಾ ಜೊತೆಗೆ ಈ ರೀತಿಯ ಒಂದು ಯಾವುದೇ ರೀತಿ ಹೇಳಿಕೆಗೆ ನಾವು ಏನಾದರೂ ಹೋದರೆ ಅದಕ್ಕೆ ತಪ್ಪು ಅರ್ಥ ಬರುತ್ತೆ ನಾನು ಏನು ಹೇಳಕ್ಕೆ ಹೋಗಲ್ಲ ನ್ಯಾಯಾಲಯಕ್ಕೆ ಹೋಗೋದಕ್ಕೆ ಅವರಿಗೆ ಅವಕಾಶ ಇದೆ ನೀವು ಹೋಗೋದು ಬೇಡ ಅಂತ ಹೇಳೋದಕ್ಕೆ ನಾನು ಯಾರು ಈಗ ಮೊದಲನೇ ಬಾರಿ ಸಿಂಗಲ್ ಜಡ್ಜ್ ಜಡ್ಜ್ಮೆಂಟ್ ಕೊಟ್ಟಾಗ ವಕ್ ಬೋರ್ಡು ಅದನ್ನು ಸ್ವಾಗತ ಮಾಡ್ತು ಆಮೇಲೆ ದ್ವಿಸದಸ್ಯತ್ವ ಪೀಠ ಮುಕ್ತ ಅವಕಾಶವನ್ನು ಕೊಟ್ಟಾಗ ಅವರು ನಿರಾಕರಿಸಿದರು ಆದರೆ ನ್ಯಾಯಾಲಯದ ತೀರ್ಪನ್ನು ಅಂತಿಮವಾಗಿ ಒಪ್ಪಲೇಬೇಕಾಗುತ್ತೆ ನಾವೆಲ್ಲರೂ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ ನೋಡೋಣ ಆ ಥರದ್ದು ನನಗೆ ವಿಶ್ವಾಸ ಇದೆ ಅವತ್ತೂ ಹೇಳಿದ್ದೇನೆ ಗಣೇಶನ ಪ್ರತಿಷ್ಠಾಪನೆ ಮಾಡಿ 4 ದಿನ ಪೂಜೆ ಮಾಡ್ತಿದ್ದಂಗೇನೆ ಗಣೇಶನ ಪ್ರತಿಷ್ಠಾಪನೆಯೂ ಕೂಡ ಅದರ ಹಿನ್ನೆಲೆಯನ್ನು ಅರ್ಥ ಮಾಡ್ಕೊಂಡಾಗ ಪ್ರಕೃತಿಯ ಪೂಜೆಗೆ ಸನಿಹವಾಗಿರೋದು ಗಣೇಶನ ಪೂಜೆ ಪ್ರಕೃತಿಯ ಪೂಜೆಗೆ ಸನಿಹವಾಗಿರೋದು ಪ್ರಕೃತಿನ ಬಿಟ್ಟು ನಮ್ಮ ಬದುಕಿಲ್ಲ ಈಗ ನಾವು ಹಿಂದೂಗಳು ಗಾಳಿಯನ್ನು ಪೂಜೆ ಮಾಡ್ತೀವಿ ಅಂದರೆ ವಾಯುದೇವ ಅಂತ ಪೂಜೆ ಮಾಡ್ತೀವಿ ಹಾಗಾದರೆ ಗಾಳಿಯನ್ನು ದ್ವೇಷ ಮಾಡಿ ಬದುಕೋಕ್ಕಾಗತ್ತಾ ಹಿಂದೂಗಳು ವಾಯುದೇವನ ಪೂಜೆ ಮಾಡ್ತಾರೆ ನಾನು ಹಂಗದು ಉಸಿರಾಡದೇ ಇಲ್ಲ ಅಂದ್ಬಿಟ್ರೆ ಯಾರು ಬದುಕ್ತಾರೆ ಬದುಕಕ್ಕೆ ಆಗಲ್ಲ ನಾವು ಸೂರ್ಯನನ್ನು ಪೂಜೆ ಮಾಡ್ತೀವಿ ಸೂರ್ಯನನ್ನು ದೇವರು ಅಂತ ಹೇಳ್ತೀವಿ ಸೂರ್ಯನನ್ನು ದ್ವೇಷ ಮಾಡಿದ್ರೆ ಯಾರಾದರೂ ಸೂರ್ಯನನ್ನು ಹಿಂದೂಗಳು ಪೂಜೆ ಮಾಡ್ತಾರೆ ಹಾಗಾಗಿ ಇದನ್ನು ದ್ವೇಷ ಮಾಡ್ತೀನಿ ಅಂತ ಹೇಳ ಅಂತಂದರೆ ನಷ್ಟ ಯಾರಿಗೆ ನಷ್ಟ ಅವರಿಗೇನೇ ನಷ್ಟ ಆಗೋದು ಹಾಗಾಗಿ ನಾವು ಗಂಗೆ ಏನು ಪೂಜೆ ಮಾಡ್ತೀವಿ ನೀರನ್ನು ನೀರಿಲ್ಲದೆ ಬದುಕೋಕ್ಕಾಗತ್ತಾ ಹಿಂದೂಗಳು ಪೂಜೆ ಮಾಡ್ತಾರೆ ನಾನು ನೀರೇ ಕುಡಿಯಲ್ಲ ಅಂತ ಯಾರು ತೀರ್ಮಾನ ಮಾಡಿದ್ರೆ ಎಷ್ಟು ದಿನ ಬದುಕ್ತಾರೆ ಹಾಗೆ ಪ್ರಕೃತಿಗೆ ಹತ್ರವಾಗಿರ್ತಕ್ಕಂಥದ್ದು ಗಣೇಶನ ಪೂಜೆ ಯಾರ ಮಡಿಯೂ ಕೆಟ್ಟೋಗಲ್ಲ ಅಂತ ಅವತ್ತೇ ಹೇಳಿದ್ದೀನಿ ಇವತ್ತು ಅದನ್ನು ಪುನರುಚ್ಚಾರ ಮಾಡ್ತಾ ಇದ್ದೀನಿ ನ್ಯಾಯಾಲಯ ನಮಾಜಿಗೆ ಹೇಗೆ ಅವಕಾಶ ಕೊಟ್ಟಿದ್ದಾಗ ಒಂದು ಸಂಭ್ರಮ ಅಂತ ಅನ್ಸು ಭಾವಿಸಿದರು ಹಾಗೆ ಗಣೇಶೋತ್ಸವಕ್ಕೆ ಅವಕಾಶ ಕೊಡೋದನ್ನು ಕೂಡ ಇನ್ನೊಬ್ಬರು ಸಂಭ್ರಮ ಪಡೋಕ್ಕಿರುವಂಥ ಅವಕಾಶ ಅವ್ರ ಸಂಭ್ರಮ ನಾವು ಕಿತ್ಕೋಬಾರ್ದು ನಮ್ಮ ಸಂಭ್ರಮ ಇನ್ನೊಬ್ಬರು ಕಿತ್ಕೊಳ್ಬಾರ್ದು ಅಂತ ಅನ್ನೋದು ನಿಜವಾದ ಅರ್ಥದಲ್ಲಿ ಧರ್ಮ ಆಗುತ್ತೆ ನನಗೆ ವಿಶ್ವಾಸ ಇದ್ದೀರಿ ನಮ್ಮಂಥರ ಭಾವನೆಯನ್ನು ಪ್ರತಿನಿಧಿಸಿಯೇ ಸರ್ಕಾರ ಬಂದಿರೋದು ನನ್ನಂಥ ಕಾರ್ಯಕರ್ತರ ಭಾವನೆಯನ್ನು ಪ್ರತಿನಿಧಿಸಿಯೇ ಸರ್ಕಾರ ಬಂದಿರೋದು ನಮ್ಮ ಸರ್ಕಾರ ಯಾರ ಆನಂದವನ್ನು ಕೂಡ ಕಿತ್ಕೊಳ್ಳೋಕ್ಕೆ ಬಯಸೋದಿಲ್ಲ ಆನಂದ ಪಡೋದಕ್ಕೆ ಬೇಕಾದ ಅವಕಾಶವನ್ನು ಒದಗಿಸ್ಕೊಡುತ್ತೆ ಅದು ಹಿಂದೂ ಇರಲಿ ಮುಸಲ್ಮಾನರಿರಲಿ ಕ್ರಿಶ್ಚಿಯನ್ರಿರಲಿ ಸಂಭ್ರಮಿಸೋದು ಅದು ಮನುಷ್ಯನ ಸ್ವಭಾವ ಗುಣ ಆ ಸಂಭ್ರಮಿಸೋಕ್ಕೆ ಬೇಕಾಗಿರುವಂಥ ಅವಕಾಶವನ್ನು ಕೊಡುತ್ತೆ ಮನೋವಿಜ್ಞಾನ ಅಂತ ಒಂದಿದೆ ಮನೋವಿಜ್ಞಾನದಲ್ಲಿ ಈಗ ನಾನು ಇಲ್ಲಿದ್ದೇನೆ ಒಂದು ಕ್ಷಣಕ್ಕೆ ನಾನು ಊರಿಗೆ ಹೋಗಬಲ್ಲೆ ಇನ್ನೊಂದು ಕ್ಷಣಕ್ಕೆ ದೆಹಲಿಗೆ ಹೋಗಿ ಬಂದೆ ಇನ್ನೊಂದು ಕ್ಷಣಕ್ಕೆ ನಾನು ನೋಡದೇ ಇರುವಂಥ ಜಗತ್ತನ್ನು ಕೂಡ ವಿವರಿಸಿ ಬರಬಲ್ಲೆ ಇದು ಮನೋವಿಜ್ಞಾನ ಒಬ್ಬ ಜೈಲಿನಲ್ಲಿದ್ದಂಥ ಒಬ್ಬ ರಾಜಕೀಯ ಕೈದಿ
ತಾನು ನೇರವಾಗಿ ಹೋಗಕಾಗದೇ ಇದ್ದಾಗ ತನ್ನ ಭಾವನೆಯನ್ನ ತನ್ನ ದೇಶದ ಒಡಗಿನ ಒಳಗಿನ ಸಂಬಂಧವನ್ನ ಬುಲ್ಬುಲ್ ಪಕ್ಷಿಯ ಮೂಲಕ ಅವರು ವಿಹರಿಸಿದ್ದನ್ನ ಆ ಪಠ್ಯದಲ್ಲಿ ತೋರಿಸಿದ್ದಾರೆ ಇದು ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಿದ್ದು ನಾವು ಇಲ್ಲಿ ಇದ್ದರೂ ಕೂಡ ಎಲ್ಲಿ ಬೇಕಾದರೂ ವಿವರಿಸಿ ಬರಬಲ್ಲಿ ಮನಸ್ಸಿನ ಮೂಲಕ ಅದನ್ನ ಅದು ವ್ಯಕ್ತಪಡಿಸಿರೋದು ಇದು ಮನೋವಿಜ್ಞಾನದ ಒಂದು ಭಾವನೆಯಾಗಿ ತಾವು ನೋಡಬೇಕೇ ಹೊರತು ಅದನ್ನ ಇನ್ನೊಂದು ದೃಷ್ಟಿಯಲ್ಲಿ ಜೈಲಲ್ಲಿ ಇದ್ದವರು ಹೆಂಗ ಹೋಗಕ ಸಾಧ್ಯ ಅಂತ ಅನ್ಕೋಬೇಡಿ ಭಾವನೆಗಳಲ್ಲಿ ಕೆಲವರು ದೇಶದಲ್ಲೇ ಇರ್ತಾರೆ ಭಾರತೀಯ ಭಾವನೆನೇ ಇರಲ್ಲ ಪ್ರಾಕ್ಟಿಕಲಿ ಅಂತೂ ಹೇಳಿಲ್ಲ ನೀವು ಹೇಳಿದ ಮೇಲೆ ನಾನು ಆ ಪಾಠವನ್ನು ಓದ್ದೆ ಹೇಳಿದ ಮೇಲೆ ಜೈಲಿನ ಕಂಡಿ ಮೂಲಕ ಆ ಮೂಲಕ ತನ್ನ ಸಂದೇಶ ಕಳಿಸ್ತಿದ್ದೆ ಭಾರತೀಯರಿಗೆ ಅನ್ನೋದು ಒಂದು ಭಾವನೆಗಳನ್ನು ಪ್ರಕಟಪಡಿಸಿದ ರೀತಿ ಅಲ್ಲಿದ್ದರೂ ಕೂಡ ಭಾರತೀಯರಿಗೆ ಸಂದೇಶ ನೋಡಿ ಅವರಿಗೆ ಡಿಸ್ಕವರಿ ಆಫ್ ಇಂಡಿಯಾ ಬರೆಯಕ್ಕೆ ಏನು ಪೆನ್ನು ಪೇಪರ್ ಕೊಟ್ಟಿರಲಿಲ್ಲ ಅಷ್ಟು ಫ್ರೀಡಮ್ ಇರಲಿಲ್ಲ ಬ್ರಿಟಿಷರ ಜೊತೆಗೆ ರಾಜಿ ಮಾಡ್ಕೊಂಡಿದ್ದರೆ ಡಿಸ್ಕವರಿ ಆಫ್ ಇಂಡಿಯಾನೂ ಸಿಕ್ತಿತ್ತು ಲಾರ್ಡ್ ಮೌಂಟೇನ್ ಬ್ಯಾಟನ್ ಪತ್ನಿ ಹೆಗಲ ಮೇಲೆ ಕೈ ಹಾಕೋ ಸೌಭಾಗ್ಯನೂ ಸಿಕ್ತಿತ್ತು ರಾಜಿ ಮಾಡ್ಕೊಂಡಿದ್ದರೆ ಆ ಸೌಭಾಗ್ಯ ಅಂತೂ ಅವ್ರಿಗೆ ಇರಲಿಲ್ಲ ಆ ಸೌಭಾಗ್ಯ ಇಲ್ಲದೆ ಇದ್ದಾಗ ಬುಲ್ಬುಲ್ ಪಕ್ಷಿಯ ಮೂಲಕನೇ ಭಾವನೆಗಳನ್ನು ಹೇಳಬೇಕಿತ್ತು ಅದನ್ನೇ ಹೇಳಿದರು ಈಗಿನ ಥರದ ಈಗಿನ ಕಾಲ ಆಗಿದ್ರೆ ಜೈಲಿನಲ್ಲಿ ಮೊಬೈಲು ಕೂಡ ಸಿಕ್ತಿತ್ತು ಆದರೆ ಆ ಅವತ್ತು ಅವರಿಗೆ ಇಚ್ಚಿದ್ದು ಕಾಲಪಾನಿ ಶಿಕ್ಷೆ ಜೈಲಿನಲ್ಲಿ ಮೊಬೈಲು ಕೂಡ ಅವ್ರಿಗೆ ಇರಲಿಲ್ಲ ಹಾಗಿದ್ದಾಗ ಅವ್ರ ಭಾವನೆಯನ್ನು ಬುಲ್ಬುಲ್ ಪಕ್ಷಿಯ ಮೂಲಕ ಭಾರತೀಯರಿಗೆ ಮುಟ್ಟಿಸುವ ಕೆಲಸವನ್ನು ಒಬ್ಬ ಕವಿಯಾಗಿ ಅವ್ರು ಮಾಡಿದ್ದನ್ನು ಅವ್ರು ಹೇಳಿದ್ದಾರೆ ಅದನ್ನು ನೀವು ತಾಂತ್ರಿಕವಾಗಿ ವಿಪರೀತ ಅರ್ಥದಲ್ಲಿ ದೃಷ್ಟಿಕೋನದಲ್ಲಿ ನೋಡಲಿಕ್ಕೆ ಹೋಗಬೇಡಿ